ಟೈಮಿಂಗ್ಸ್ ಇದು. ಹದಿನೆಂಟು 23 ಟೈಮಿಂಗ್ಸ್. ಈಗ ಇಲ್ಲಿ ಒಂದೊಂದೇ ಪ್ರೊಸೆಸಿಂಗ್ ಇಟ್ಟಿರ್ತೀನಿ ಸರ್. ಸ್ಟೆಪ್ 1 ತೋರಿಸ್ಬಿಡ್ತೀನಿ ನಿಮಗೆ. 2ರಿಂದ ನೋಡಿ, ಇದು ಸ್ಟೆಪ್ 1 10,000 ಇಟ್ಟಿದ್ದೀನಿ. 10,000 ಅಂದರೆ ಇದ್ರ ಒಳಗಡೆ ಏನು ರೆಸಿನ್ ಇದೆ ಅದು 10,000 ಲೀಟ್ರ್ ಔಟ್ಪುಟ್ವರೆಗೂ ಸಾಫ್ಟ್ನೆಸ್ ಬರುತ್ತೆ ನಿಮ್ಮ ನೀರು. ನಿಮಗೆ 10,000 ಲೀಟ್ರ್ ಓವರ್ ಟ್ಯಾಂಕ್ ಹೋದ್ರೂ ಸಾಫ್ಟಾಗಿ ಬೀಳ್ತಾ ಇರ್ತದೆ. 10,000 ಲೀಟ್ರ್ ಇಟ್ಟಿದ್ದೀನಿ. ಅದಾದಮೇಲೆ ಇದಕ್ಕೆ ರೀಜನರೇಷನ್ ತಗೊಳುತ್ತಲ್ಲ, ಪ್ರೊಸೆಸಿಂಗ್ ತಗೊಳುತ್ತೆ. ಸ್ಟೆಪ್ 1 ಬಂದು 10,000 ಲೀಟ್ರು. ಸ್ಟೆಪ್ 2 ಬಂದು 2 ನಿಮಿಷ 2 ಅಲ್ಲಿ ಅಂದರೆ ಆಪ್ಷನ್ 2 ಇದು ಬ್ಯಾಕ್ ವಾಶ್ ಮಾಡ್ಕೊಳ್ಳುತ್ತೆ. 2ನೇದು 1 ನಿಮಿಷ ಇರ್ತದೆ. ಅದಾದಮೇಲೆ ಮತ್ತೆ 45 ನಿಮಿಷ ರೀಜನರೇಷನ್ ತಗೊಳುತ್ತೆ. ಇದರೊಳಗಿರೋ ಉಪ್ಪನ್ನ ನೀರನ್ನ ಅಲ್ಲಿದೆಯಲ್ಲ, ಅದರೊಳಗಡೆ ಇರೋ ಉಪ್ಪು ನೀರನ್ನ ಇದಕ್ಕೆ ಎಳ್ಕೊಳ್ಳುತ್ತೆ 45 ನಿಮಿಷ. ಅಲ್ಲಿಗೆ 46 ನಿಮಿಷ ಆಯಿತು. ಪ್ಲಸ್ 8 ನಿಮಿಷ. 46 8 ಅಲ್ಲಿಗೆ ಎಷ್ಟು ನಿಮಿಷ ಬರುತ್ತೆ? ಟೋಟಲ್ 1.25 ಗಂಟೆ ಪ್ರೊಸೆಸಿಂಗ್ ತಗೊಳುತ್ತೆ ಸರ್ ನಿಮಗೆ. ಸ್ಟೆಪ್ 5ವರೆಗೂ ಇರ್ತದೆ. ಸ್ಟೆಪ್ 5 ರೀಜನರೇಷನ್ ತಗೊಳ್ಳೋವರೆಗೂ ಓವರ್ ಟ್ಯಾಂಕಿಗೆ ನೀರು ಹೋಗಲ್ಲ. 10,000 ಲೀಟ್ರ್ ಖಾಲಿ ಆದಮೇಲೆ 10,000 ಲೀಟ್ರ್ ನೀವು ಒಂದೇ ದಿನ ಖರ್ಚು ಮಾಡಿದ್ರಿ, ಒಂದೇ ದಿನಕ್ಕೆ ರೀಜನರೇಷನ್ ತಗೊಳುತ್ತೆ. ಆ ರೀಜನರೇಷನ್ ತಗೊಂಡಾಗ ಅದರಲ್ಲಿ ಉಪ್ಪಿರಬೇಕು. ರೀಜನರೇಷನ್ ಅಂದ್ರೆ ಏನು? ಇದರಲ್ಲಿ ಏನು ಕ್ಯಾಲ್ಸಿಯಂ ಮ್ಯಾಗ್ನೀಷಿಯಂ ಅಂಟ್ಕೊಂಡಿರ್ತದೆ, ಅದನ್ನ ರಿಮೂವ್ ಮಾಡೋಕ್ಕೆ ಒಂದು ಸೋಡಿಯಂ ಬೇಕು, ಉಪ್ಪು ಬೇಕು. ಆ ಪ್ರೊಸೆಸಿಂಗ್ ತಗೊಳುತ್ತೆ. ಆ ಪ್ರೊಸೆಸಿಂಗ್ ತಗೊಳ್ಳೋದಕ್ಕೆ ರೀಜನರೇಷನ್ ಆಗುತ್ತೆ. ಓಕೆ, ಇದು ಮುಗಿಯುತ್ತೆ. ಇದು ಟೈಮಿಂಗ್ಸ್. ಇದೇನು ನೋಡ್ಕೊಳ್ಳೋಂಗಿಲ್ಲ. ಇದು ವಾಲ್ ಇದೆ. ಏನಾದ್ರು ಅಪ್ಪಿ ಲೀಕೇಜ್ ಬಂತು ಆ ಥರದ್ದು ಏನಾದ್ರು ಆಯಿತು ಅಂದರೆ ವಾಲ್ನ ಸ್ಟ್ರೈಟ್ ಮಾಡಿ ಈ ವಾಲ್ನ ಆಫ್ ಮಾಡಿದ್ರೆ ಥ್ರೂ ಬಂದಿದ್ದು ಹಿಂಗೆ ಮೇಲೆ ಹೋಗುತ್ತೆ. ಮೇಲೆ ಅಂದರೆ ಟ್ಯಾಂಕ್ ಹೋಗುತ್ತೆ. ಬೈಪಾಸ್ ವಾಲ್ ಅಂತ ಇದು. ಸ್ಟ್ರೈಟ್ ಮಾಡಿ ಇದನ್ನ ಆಫ್ ಮಾಡಿದ್ರೆ ಥ್ರೂ ಮೇಲಕ್ಕೆ ಹೋಗುತ್ತೆ. ಹಿಂಗೆ ಬಂದಿದ್ದ ನೀರು ಹಿಂಗೆ ವಾಪಸ್ ಮೇಲೆ ಕೊಟ್ಟೋಗುತ್ತೆ. ಓಕೆ, ಇವಾಗ ವರ್ಕಿಂಗಲ್ಲಿ ಇರೋದ್ರಿಂದ ಇದು ಆನಲ್ಲಿ ಇರಬೇಕು, ಇದು ಆನಲ್ಲಿ ಇರಬೇಕು, ಇದು ಆಫ್ ಇರಬೇಕು. ಇದು ಕರೆಕ್ಟ್ ವರ್ಕ್. ಇದು ಸಾಫ್ಟ್ ನೀರಿಗೆ ಸಾಫ್ಟ್ ಬರುತ್ತೆ, ಓವರ್ ಟ್ಯಾಂಕ್ ಸೀದಾ ಸಾಫ್ಟ್ ನೀರು ಬರುತ್ತೆ. ಓಕೆ, ಇದು ಪ್ರೊಸೆಸಿಂಗ್ ಮುಗೀತದೆ. ಓಕೆ, ಮತ್ತು ಇದು ಟೈಮಿಂಗ್ಸು. ಇದರಲ್ಲಿ 10,000 ಲೀಟ್ರ್ ಇಟ್ಟಿದ್ನಲ್ಲ, ಇದರಲ್ಲಿ ಇನ್ನೂ ಎಷ್ಟು ಬಾಕಿ ಇದೆ ಅನ್ನೋದು ತೋರಿಸುತ್ತೆ ನಿಮಗೆ. ಅಂದರೆ ನೀರು ಇನ್ನೂ 10,000 ಲೀಟ್ರಲ್ಲಿ ಇನ್ನೂ ಎಷ್ಟು ಲೀಟ್ರ್ ಬಾಕಿ ಇದೆ ಅನ್ನೋದು ತೋರಿಸುತ್ತೆ. ಓಕೆ, ತೋರಿಸ್ತೀನಿ ನೋಡಿ. ದಿನಕ್ಕೆ 1,000 ಲೀಟ್ರ್ ಯೂಸ್ ಮಾಡ್ತೀರಾ ಅನ್ಕೊಳ್ಳಿ ನಿಮ್ಮ ಮನೇಲಿ. 10,000 ಲೀಟ್ರಿಗೆ ಇಟ್ಟಿರ್ತೀವಲ್ಲ, 10,000 ಲೀಟ್ರ್ 10 ದಿನಕ್ಕೆ ಒಂದ್ಸರಿ ರೀಜನರೇಷನ್ ತಗೊಳುತ್ತೆ. ದಿನಕ್ಕೆ 1,000 ಲೀಟ್ರ್ 10,000 ಇಟ್ಟಿರ್ತೀನಿ ನೋಡಿ. 9,563 ಲೀಟ್ರ್ ಬಾಕಿ ಇದೆ ನೋಡಿ. ಒಂದೊಂದೇ ಕಮ್ಮಿ ಆಗ್ತಿದೆ. ಒಂದು ಈಗ 0 ಬರುತ್ತೆ. ಯಾವಾಗ ಇದೆಲ್ಲ ಮೈನಸ್ ಆಗಿ 0 ಬರುತ್ತೆ, ಆಟೋಮೆಟಿಕ್ ರೀಜನರೇಷನ್ ಪ್ರೊಸೆಸಿಂಗ್ ತಗೊಳುತ್ತೆ. ಉಪ್ಪಿರಬೇಕು. ಅದ್ರ ಪ್ರೊಸೆಸಿಂಗ್ ತಗೊಳ್ಳೋ ಟೈಮಲ್ಲಿ 1.25 ಗಂಟೆ ಓವರ್ ಟ್ಯಾಂಕ್ ನೀರು ಹೋಗಲ್ಲ. ವಾಟರ್ ಲೆವೆಲ್ ಹಾಕೋ ಉದ್ದೇಶ ಅದೇನೆ. ಯಾವಾಗಲೂ ಅರ್ಧ ಟ್ಯಾಂಕ್ ಇರ್ತದೆ. ಇದು ಪ್ರೊಸೆಸಿಂಗ್ ತಗೊಳ್ಳೋವರೆಗೂ ಅರ್ಧ ಟ್ಯಾಂಕ್ ಯೂಸ್ ಮಾಡ್ತಿರ್ಬೋದು ನೀವು. ನೀರಿಗೆ ಕಾಯಂಗಿರಲ್ಲ. ವಾಟರ್ ಲೆವೆಲ್ ಹಾಕ್ಸಿರಲ್ಲ ಅನ್ಕೊಳ್ಳಿ, ಎಂಟಿ ಆಗೋಯ್ತು, ಸಿಂಟೆಕ್ಸ್ ಟ್ಯಾಂಕ್ ಅಲ್ಲಿ ನೀರು ಖಾಲಿ ಆಗೋಯ್ತು ಅನ್ಕೊಳ್ಳಿ, ರೀಜನರೇಷನ್ ತಗೊಂಡ್ಬಿಡ್ತು 1.25 ಗಂಟೆ ಬರಲ್ಲ ನೀರು. ಯೂಸ್ ಮಾಡಕ್ಕಾಗಲ್ಲ. ಸ್ನಾನ ಮಾಡ್ತಿರ್ತೀವಿ, ಟ್ಯಾಪ್ ಅಲ್ಲಿ ಒಂದು ಡ್ರಾಪ್ ನೀರು ಬರಲ್ಲ. ಆಟೋಮೆಟಿಕ್ ಇದ್ದಾಗ ಏನಾಯ್ತದೆ, ಯಾವಾಗಲೂ ಅರ್ಧ ಟ್ಯಾಂಕ್ ಇರ್ತದೆ. ರೀಜನರೇಷನ್ ಪ್ರೊಸೆಸಿಂಗ್ ತಗೊಳುತ್ತೆ. ಇದ್ರಲ್ಲಿ ನಿಮಗೆ ಲೀಟರ್ ವೈಸ್ ಕಾಣ್ಬಿಡುತ್ತೆ. 9,537 ಲೀಟರ್ ಬಾಕಿ ಇದೆ. ನೀವೀಗ 1,000 ಲೀಟರ್ ಒಂದ್ ದಿನಕ್ಕೆ ಯೂಸ್ ಮಾಡ್ತೀನಿ ಅಂದ್ರೆ 10 ದಿನಕ್ಕೆ ಒಂದ್ಸರಿ ರೀಜನರೇಷನ್ ತಗೊಳುತ್ತೆ. ನೀವು ದಿನಕ್ಕೆ 700 ಲೀಟರ್ ಕನ್ಸ್ಯೂಮ್ ಮಾಡ್ತೀನಿ ಅಂದ್ರೆ ಒಂದು 15 ದಿನಕ್ಕೆ ಒಂದ್ಸರಿ ಪ್ರೊಸೆಸಿಂಗ್ ತಗೊಳ್ಳುವಾಗ 1.25 ಗಂಟೆ ಓವರ್ ಟ್ಯಾಂಕ್ ನೀರು ಹೋಗಲ್ಲ. ಇದ್ರ ಸ್ವಿಚ್ ಕಂಟ್ರೋಲು ಇದು. ಪ್ರೆಷರ್ ಪಂಪ್ ಸ್ವಿಚ್ ಕಂಟ್ರೋಲ್ ಇದೆ. ಇದು ಹೀಟ್ ಪಂಪ್ ಸ್ವಿಚ್ ಕಂಟ್ರೋಲ್. ಈ ಸ್ವಿಚ್ ಕಂಟ್ರೋಲ್ ಎರಡಕ್ಕೂ ಇದೇ ಕೊಟ್ಟಿದ್ದಾರೆ, ಒಂದೇ. ಹೌದಾ? ಈಗ ನೋಡಿ, ಇದು ಆಫ್ ಮಾಡ್ಕೊಂಡ್ರೆ ಇದು ಆಫ್ ಆಗುತ್ತೆ, ಪ್ರೆಷರ್ ಪಂಪ್ ಆಫ್ ಆಗುತ್ತೆ. ಪ್ರೆಷರ್ ಪಂಪ್ ಆನ್ ಆಗಲ್ಲ. ಹೊರಗಡೆ ನಲ್ಲಿ ಆನ್ ಮಾಡ್ಬಿಟ್ಟು ಅಲ್ಲಿ ನಲ್ಲಿ ಆನ್ ಮಾಡ್ತಾರೆ. ಇವಾಗ ನಲ್ಲಿ ಆನ್ ಮಾಡಿದ್ರೆ ತಗೋಬೇಕಾಗಿತ್ತು, ತಗೊಂಡಿಲ್ಲ ನೋಡಿ, ತಗೋತಿಲ್ಲ. ಆನ್ ಮಾಡ್ಬೋದು, ತಗೊಂಡಿಲ್ಲ. ಈಗ ಇದನ್ನ ಆನ್ ಮಾಡ್ತೀನಿ. ಇದೊಂದಕ್ಕೆ 2 ಸ್ವಿಚ್ ಕಂಟ್ರೋಲ್ ಕೊಟ್ಟಿದೆ. ಇದು ಹೀಟ್ ಪಂಪ್ ಸ್ವಿಚ್ ಕಂಟ್ರೋಲ್. ಅದನ್ನ ಸೆಪರೇಟ್ ಮಾಡಿಸ್ಬೇಕಾ ಏನಾದ್ರು? ಇಲ್ಲ ಸರ್, ಬೇಡ, ಒಂದೇ ಸ್ವಿಚ್ ಇರಲಿ. ಅಂದರೆ ಆಫ್ ಮಾಡಬೇಡಿ ಅಷ್ಟೇ. ಲೆಗ್ ತೆಗೆದಾಕಿ ಸ್ವಿಚ್ ಆಫ್ ಮಾಡಬೇಡಿ ಅಷ್ಟೇ. ಇದೆಲ್ಲ ಆಗಿದೆ ಸರ್. ಇದೊಂದು ದಿನ ತೆಗೆದು ಉಪ್ಪು ಹಾಕೋದಾಗುತ್ತೆ ಅಷ್ಟೇ. ಮಂತ್ಲಿ 25 kg ಉಪ್ಪು ಹಾಕೋಬೇಕು. ಮಂತ್ಲಿ 25 kg. ಈಗ ಒಂದು 7 days ಇಲ್ಲಾಂದ್ರೆ 10 days ಬಿಟ್ಟು ಇದಕ್ಕೆ 50 kg ಉಪ್ಪು ಹಾಕ್ಸ್ಬಿಡಿ.
50 kg MSP ಅಂತ ಬರುತ್ತೆ. MSP ಉಪ್ಪು. ಹಾಂ, ಉಪ್ಪು, ಸಾಲ್ಟು. ಓಕೆ. 25 kg ಬ್ಯಾಗ್ ಬರುತ್ತೆ. ಅದರಲ್ಲಿ 1 kg ಪ್ಯಾಕೆಟ್ ಇರ್ತದೆ, ಕಲ್ಲುಪ್ಪು. ನೀವು RMCಗೆ ಹೋದರೆ ಒಂದು 300 ರೂಪಾಯಿ ಒಳಗಡೆ ಎಲ್ಲ ಸಿಗ್ತದೆ. ಓಕೆ. 300 ರೂಪಾಯಿ ಒಳಗಡೆ ತಗೊಂಬನ್ನಿ. 150, 180 ಸಿಗುತ್ತೆ. ಅದು ಅರ್ಥಿಂಗ್ ಉಪ್ಪು, ಬ್ರೆಡ್ಗೆಲ್ಲ ಹಾಕ್ತಾರಲ್ಲ ಅರ್ಥಿಂಗ್, ಆ ಥರ ಉಪ್ಪು. ಅದು ಕ್ಲೀನ್ ಇರಲ್ಲ. ಉಪ್ಪನ್ನ ಸುರಿಯೋದಷ್ಟೇ ಸರ್. ಯಾವಾಗ ನೀರು ಇಷ್ಟೇ ಮೇಂಟೈನ್ ಇರ್ತದೆ. ಉಪ್ಪು ಇಷ್ಟು ನೀವು 50 kg ಹಾಕಿದ್ರೆ ಇಷ್ಟು ಬರುತ್ತೆ ಉಪ್ಪು. ನೀರು ಸ್ವಲ್ಪ ಮೇಲಕ್ಕೆ ಬರುತ್ತೆ. ಓಕೆ, ತೊಂದರೆ ಇಲ್ಲ. ಅಷ್ಟೇ, ಇನ್ನೇನಿಲ್ಲ. ಉಪ್ಪನ್ನು ಮೇಂಟೈನ್ ಮಾಡ್ತೀರಿ. ಇದರಲ್ಲಿರೋ ನೀರು ಇದೇ ತೊಗೊಳುತ್ತೆ, ಇದೇ ವಾಪಸ್ ಬಿಟ್ಕೊಳುತ್ತೆ. ಸೇಮ್ ಎಷ್ಟಿದೆ ಅಷ್ಟೇ ಬಿಟ್ಕೊಳ್ತದೆ, ಜಾಸ್ತಿ ಬಿಟ್ಕೊಳ್ಳೋದು. ಇನ್ನೇನಿಲ್ಲ ಸರ್. ಇನ್ನು ಹೀಟ್ ಪಂಪು ಇದ್ರದ್ದು ಏನಿಲ್ಲ ಸರ್, ಎಲ್ಲ ಸೆಟ್ ಆಗಿದೆ ಅಷ್ಟೇನಾ? ಆಫ್ ಆಗಿದೆ. ನೀವು ಯಾವಾಗ ನಲ್ಲಿ ಆನ್ ಮಾಡ್ತೀರಾ ಅವಾಗ ಆನ್ ಆಗುತ್ತೆ. ಆನ್ ಆಗ್ತದಲ್ಲ? ಇನ್ನೊಂದ್ಸರಿ ಆನ್ ಮಾಡಿ ನೀರು. ನೀವು ಎಲ್ಲೆಲ್ಲಿ ಟ್ಯಾಪ್ ಓಪನ್ ಮಾಡ್ತೀರಾ ಆ ಟೈಮಲ್ಲೆಲ್ಲ ಓಪನ್ ಆಗುತ್ತೆ. ಇದ್ರ ಎಷ್ಟು ಯೂನಿಟ್ ಆಗುತ್ತೆ ಅಂದರೆ? ಆನ್ ಆಗಿದೆಯಾ? ಹಾಂ, ನೋಡಿ. ಅದೊಂದು ಆವ್ರೇಜ್ ಎಷ್ಟಾಗ್ತದೆ? ಇದರಲ್ಲಿ ಕರೆಂಟ್ ಏನು ಅಷ್ಟು ಬರಲ್ಲ ನಿಮಗೆ. ಹೌದಾ? ಯಾವುದು ಒಂದೊಂದು ಟ್ಯಾಪ್ ಬಿಡ್ತಾ ಯೂಸ್ ಮಾಡೋದಲ್ವ, ಯಾವಾಗಲೂ ಓಪನ್ ಆಗಲ್ಲ, ಆಫ್ ಮಾಡಿಬಿಡ್ತಾರೆ. ಓಕೆ. ಅಲ್ಲ, ಈಗ ಒಂದು ಅಪ್ರಾಕ್ಸಿಮೇಟ್ಲಿ 1000 ಲೀಟರ್ ವಾಟರ್ಗೆ ಎಷ್ಟು ಬರುತ್ತೆ ಅಂತ ಬಿಲ್ಲ, ಕರೆಂಟ್ ಬಿಲ್ಲ? ಅದು ಸಂತೋಷನೇ ಕೇಳೋದು. ಅಲ್ಲ, ಯೂನಿಟ್ ಎಷ್ಟಾಗ್ತದೆ? ಅದು ಸಂತೋಷನೇ ಕೇಳೋದು. ಓಕೆ. ನಮಗೆ ಅಷ್ಟು ಗೊತ್ತಾಗಲ್ಲ ಎಲೆಕ್ಟ್ರಿಕಲ್. ಓಕೆ, ಸರಿ. ಸೆಟ್ಟಿಂಗ್ ಏನಿದ್ರು ಸ್ವಲ್ಪ ಇಟ್ಬಿಟ್ಟು ಹಾಂ, ಸಾಫ್ಟ್ವೇರ್ದೆಲ್ಲ ಮಾಡಿದ್ದಾರೆ. ಹಾಂ, ಸೋಲಾರ್ ಇರುತ್ತೆ. ಹಾಂ. ಹೀಟ್ ಪಂಪ್ ಸರ್ ಮತ್ತೆ ಇರೋದು. ಹಾಂ, ಆಲ್ರೆಡಿ ಇಲ್ಲಿ ಡಿಸ್ಪ್ಲೇ ಕಾಣುತ್ತೆ ನಿಮಗೆ. ಆ ಕಡೆಯಿಂದ ನೋಡಿದ್ರೆ ಹೌದಾ? ಅಲ್ಲಿ ಕಾಣಲ್ಲ, ನಿಮಗೆ ಗೊತ್ತಾಗಲ್ಲ. ಹಾಂ, ಬರ್ಬೋದಾ ಸರ್ ಆ ಕಡೆಯಿಂದ? ಇಲ್ಲಿ ಡಿಸ್ಪ್ಲೇ ಕಾಣುತ್ತೆ ನಿಮಗೆ. 55 ಡಿಗ್ರಿ ನಾರ್ಮಲ್ ಟೆಂಪ್ರೇಚರ್ ಅಂದರೆ ನಾವು ಇಟ್ಟಿರ್ತೀವಿ ಹೀಟ್ ಪಂಪಲ್ಲಿ. 55 ಡಿಗ್ರಿ ಅಂದರೆ ಮುಟ್ಟಕ್ಕಾಗಲ್ಲ, ಕುದಿದೆ ಈ ಕೆಳಗಡೆ ಬರ್ತಿತ್ತಲ್ಲ ಆ ಥರ. ಈಗ ಆಲ್ರೆಡಿ ಸೋಲಾರಿಂದಾನೆ, ಸನ್ಲೈಟಿಂದಾನೆ, ಬಿಸಿಲಿಂದಾನೆ 60 ಡಿಗ್ರಿ ಟೆಂಪ್ರೇಚರ್ ಬಂದ್ಬಿಟ್ಟಿದೆ. ನಾವು ಕೆಳಗಡೆ ಎಲ್ಲ ಯೂಸ್ ಮಾಡೋದಲ್ಲ ಈಗ. ಆಲ್ಮೋಸ್ಟ್ 69 ಗಂಟೆ ಇತ್ತು. ನಾವು ಇವಾಗ ಕೆಳಗಡೆ ಬಿಸಿನೀರೆಲ್ಲ ಬಿಟ್ಟು ವೇಸ್ಟ್ ಮಾಡೋದಲ್ಲ, ಅದಕ್ಕೆ ಒಂದು 9% ಖಾಲಿ ಆಗಿದೆ ಅಷ್ಟೇ. ಇದಕ್ಕೆ 55ಕ್ಕೆ ಬಂದು ಸ್ಟಾಪ್ ಆಗಿಬಿಡುತ್ತೆ ಹೀಟ್ ಪಂಪ್, ಆನ್ ಆಗಲ್ಲ. ಈ 55 ಅಂತ ಇಟ್ಟಿದ್ದೀವಲ್ಲ ಇಲ್ಲಿ, ಈ 55 ಡಿಗ್ರಿಗೆನೆ ಕುದೀತಾ ಇರ್ತದೆ ನೀರು. ಈಗ ಪಾತ್ರೆಯಲ್ಲಿ ಹಾಲು ಬೇಯಿಸಿದ್ರೆ ಕುದಿಯುತ್ತಲ್ಲ, ಆ ಥರ 55 ಡಿಗ್ರಿಗೆ ಕುದಿಯುತ್ತೆ. ಹೀಟ್ ಪಂಪ್ ಕೆಲಸ ಏನಂದ್ರೆ 55ಕ್ಕೆ ಬಂದ್ಮೇಲೆ ಆಫ್ ಆಗ್ಬಿಡುತ್ತೆ. ಹೀಟ್ ಪಂಪ್ ಆನ್ ಆಗಲ್ಲ. ಈ ಪಕ್ಕದಲ್ಲಿ ಆಪ್ಷನ್ ಇದೆಯಲ್ಲ, ಇದು ಬಂದು ಟೆಂಪ್ರೇಚರ್, ಸನ್ಲೈಟ್ ಟೆಂಪ್ರೇಚರ್ ಮತ್ತೆ ಹೀಟ್ ಪಂಪ್ ಟೆಂಪ್ರೇಚರ್ ಎರಡು ಇನ್ಕ್ರೀಸ್ ಜಾಸ್ತಿ ಆಗಿ 100ಕ್ಕೆ ಹೋದ್ರೂ ಹೋಗ್ಬಿಡುತ್ತೆ ನಿಮಗೆ. 100 ಅಂದ್ರೆ ಈ ಪೈಪ್ಗಳೇ ಮುಟ್ಟಕ್ಕಾಗಲ್ಲ, ಅಷ್ಟು ಬಿಸಿ ಇರ್ತದೆ. ಅಷ್ಟು ಬಿಸಿ ಇರುತ್ತೆ. ಸೋಲಾರು ಕಾದು, ಈ ಕಡೆ ಹೀಟ್ ಪಂಪು ಕಾದಿರುತ್ತೆ. ಯಾವಾಗ ಹೀಟ್ ಪಂಪ್ ಕೆಲಸ ಏನಂತಂದ್ರೆ, ನಿಮ್ಗೆ ತುಂಬಾ ಮಳೆಗಾಲ ಇತ್ತು, ಬಿಸಿಲೇ ಇಲ್ಲ ಅಂತಂದ್ರೆ ಹೀಟ್ ಪಂಪ್ ಆನ್ ಆಯ್ತದೆ ಅಷ್ಟೇ. ಅದು ಯಾವ ಟೆಂಪರೇಚರ್ ಮೇಲೆ ಆನ್ ಆಗ್ತದೆ? ಒಂದು 26 ಡಿಗ್ರಿಗೆ ಆನ್ ಆಗುತ್ತೆ. ಆನ್ ಆಗೋದು ನೀವು ಯೂಸ್ ಮಾಡ್ತಾ 3 ಡಿಗ್ರಿ ಕಮ್ಮಿ ಆಗ್ತಿದಂಗೆ ಹೀಟ್ ಪಂಪ್ ಆನ್ ಆಗುತ್ತೆ. 1-2 ನಿಮಿಷ, ಮತ್ತೆ 3 ಡಿಗ್ರಿ ತುಂಬುತ್ತೆ, ಮತ್ತೆ ವಾಪಸ್ ಆಫ್ ಆಗುತ್ತೆ. ಆ ಥರನಾ? 3 ಡಿಗ್ರಿ ಕಮ್ಮಿ ಆಗ್ತದೆ, 3-4 ಡಿಗ್ರಿ ಕಮ್ಮಿ ಆಗ್ತಿದಂಗೆ ಆನ್ ಆಗುತ್ತೆ. ಅಂದರೆ ಈಗ 60 ಡಿಗ್ರಿ ಇದೆ, ಅದು 25 ಡಿಗ್ರಿ ಆಗಬೇಕು. 25 ಅಲ್ಲ, ಒಂದು 43 ಡಿಗ್ರಿ 45 ಡಿಗ್ರಿ ಬರಬೇಕು. ಅವಾಗ 55ಕ್ಕೆ ಬಂದು ಆಫ್ ಆಗುತ್ತೆ ಹೀಟ್ ಪಂಪ್. ಅಲ್ಲ, ಹೀಟ್ ಪಂಪು ಆನ್ ಆಗೋದು ಯಾವಾಗ ಅಂದರೆ ಯಾವ ಡಿಗ್ರಿಲಿ? 43-46 ಆ ಥರ ಬರಬೇಕು. ಆ ಥರ ಸೋಲಾರ್ ಬಂದಾಗ ಅಲ್ಲಿ ಒಂದು ಇದು ಕೊಟ್ಟಿರ್ತೀವಿ ಸರ್, ಒಂದು ಸೆನ್ಸರ್ ಕೊಟ್ಟಿರ್ತೀವಿ. ಓಕೆ. ಇಲ್ಲಿ ಒಂದು ಸೆನ್ಸರ್ ಇದೆ. ಇದು ಈ ವೈರ್ ಇದೆಯಲ್ಲ, ಇದರೊಳಗಡೆ ಒಂದು ಸೆನ್ಸರ್ ಬಿಟ್ಟಿರ್ತೀವಿ. ಓಕೆ. ಅದು ಹೀಟ್ ಟೆಂಪ್ರೇಚರ್ನ ಎಷ್ಟಿದೆ ಟೆಂಪ್ರೇಚರ್ ಅಂತ ತೋರಿಸುತ್ತೆ. ಇವಾಗ ಈ ಗಾಳಿ ಟೆಂಪ್ರೇಚರ್ ಎಷ್ಟಿದೆ ಅನ್ನೋದು ತೋರಿಸ್ಬಿಡುತ್ತೆ ಅದು. ಹೌದಾ? ಅಂದರೆ ಟೆಂಪ್ರೇಚರು ವಾಟರ್ದು ಸೋಲಾರ್ ಎಷ್ಟಿದೆ ಅಂತ ಅದು ಸೆನ್ಸರ್ ಹಾಕಿರ್ತೀವಿ. ಈ ಇದ್ರೊಳಗಡೆ ಎಷ್ಟು ಟೆಂಪ್ರೇಚರ್ ಇದೆ ಅನ್ನೋದು ಅದನ್ನ ಡಿಸ್ಪ್ಲೇ ತೋರಿಸುತ್ತೆ. ಈಗ 60 ಡಿಗ್ರಿ ಟೆಂಪ್ರೇಚರ್ ಇದೆ. ಸೊ ಇದು ಸೋಲಾರ್ ಅಲ್ಲಿ ಹೀಟ್ ಪಂಪ್ ಆನ್ ಆಗಿಲ್ಲ. ಹೀಟ್ ಪಂಪ್ ಆನ್ ಆಗಲ್ಲ. ಯಾವಾಗ ಹೀಟ್ ಪಂಪ್ ಆನ್ ಆಗುತ್ತೆ ಅಂದ್ರೆ 43-45 ಆ ಥರ ಬರ್ತಿದ್ದಂಗೆ ಹೀಟ್ ಪಂಪ್ ಕೆಲಸ ಶುರು ಮಾಡುತ್ತೆ. ಓಕೆ. ಹೀಟ್ ಪಂಪ್ ಆನ್ ಆದಾಗ ನಿಮಗೆ ಈ 55ಕ್ಕೆ ಏನು ಟೆಂಪ್ರೇಚರ್ ಇಟ್ಟಿರ್ತೀವಿ ಅಲ್ಲಿ ತನಕ ಬಂದು ಸ್ಟಾಪ್ ಆಗುತ್ತೆ. 55ಕ್ಕೆ ಬರುತ್ತೆ, ಸ್ಟಾಪ್ ಆಗ್ಬಿಡುತ್ತೆ. ಸ್ಟಾಪ್ ಆಗುತ್ತೆ. ತುಂಬಾ ಬಿಸಿಲಿತ್ತು ಅಂದಾಗ 55ಕ್ಕೆ ಸ್ಟಾಪ್ ಆದ್ಮೇಲೆ ಸೋಲಾರ್ ಇಂದನೂ ಕಾಯಿಸ್ತಾ ಇರ್ತದೆ, ಅದು ಬಿಸಿಲಿಂದ. ಅವಾಗ 60ಕ್ಕೆ ಹೋಗ್ಬೋದು, 80ಕ್ಕೆ ಹೋಗ್ಬೋದು ಆ ಥರ. ಓಕೆ. ಓಕೆ. ಹೀಟ್ ಪಂಪ್ ಕೆಲಸ 55ಕ್ಕೆ ಸ್ಟಾಪ್ ಆಗ್ಬೋದು ಅಷ್ಟೇ. ಅಷ್ಟೇನಾ? ಓಕೆ. ಈಗ ಹೀಟ್ ಪಂಪು ಚಿದಣ ಕಸ್ಟಮರ್ ಹತ್ರ ಮಾತಾಡ್ತಿದ್ದೆ ಇರಿ, ಮಾಡ್ತೀನಿ. ಏನಕ್ಕೆ? ಬಂದೆ ಹಾಂ ಬಂದೆ. ಈಗ ಹೀಟ್ ಪಂಪು ಆನ್ ಆಗಿ
ಸೋಲಾರು ಆನ್ ಆಗಿ ಹಾಂ, ಎರಡು ಒಟ್ಟಿಗೆ ಆಗೋಂಥದ್ದು ಒಟ್ಟಿಗೆ ಆಗಲ್ಲ ಆಗಲ್ಲ. ಇದ್ರದ್ದು ಏನಂದ್ರೆ ಹೀಟ್ ಪಂಪ್ ಟೆಂಪ್ರೇಚರ್ ಏನಂದ್ರೆ ಇದ್ರಲ್ಲಿ ಏನಾದ್ರು ಫುಲ್ಲು ಯೂಸ್ ಆಗ್ತಿತ್ತು ನಿಮ್ಮ ಮನೇಲಿ ಒಂದು 10 ಜನ 15 ಜನ ಇದ್ದಾರೆ ಅಂತಂದ್ರೆ ಹೀಟ್ ಪಂಪ್ ಎನಿ ಟೈಮ್ ಆನ್ ಆಗಿರ್ತದೆ. ಓಕೆ, ನಿಮ್ಮ ಮನೇಲಿ ಒಂದು 2-4 ಜನ ಇತ್ತು ಅಂದ್ರೆ ಹೀಟ್ ಪಂಪ್ ಆನ್ ಆಗಿದೆ. ಆನ್ ಆಗೋದೇ ಇಲ್ಲ. ಓಕೆ, ಇದು ಎಷ್ಟು ಅವರ್ ಹಿಡಿಯುತ್ತೆ ಹೀಟ್ ಆಗೋದಕ್ಕೆ ಹೀಟ್ ಪಂಪ್ದು? ಹೀಟ್ ಪಂಪ್ ತುಂಬಾ ಟೆಂಪ್ರೇಚರ್ ಇಲ್ಲ, ಟ್ಯಾಂಕರ್ ಟೆಂಪ್ರೇಚರ್ ಇಲ್ಲ ಅಂದ್ರೆ 2.5 hours ತಗೊಳುತ್ತೆ. 2.5 hours ತಗೊಳುತ್ತೆ. ಹಾಂ, ಫುಲ್ ಕಾಯ್ದೆ 55 ಡಿಗ್ರಿ ಬರೋದಕ್ಕೆ ಒಂದು 2.5 ಗಂಟೆ ಬೇಕು. 2.5 ಗಂಟೆ ಬೇಕು. ಅಂದರೆ ಇದು ಇಷ್ಟು 165 ಹಾಂ, ಲೀಟ್ರ್ ಆಗೋ ತನಕ. ಎರಡು ಸರ್, ಒಟ್ಟು 165 2 ಲೀಟ್ರ್ ಅಲ್ಲ ಹಾಕಿರೋದು. ಆಮೇಲೆ ನಮಗೆ 2 ಸೋಲಾರ್ ಕಾಯಿಸುತ್ತೆ ಒಟ್ಟಿಗೆ ಕಾಯಿಸುತ್ತಾ ಅಥವಾ ಇದು ಕಾದಾದ್ಮೇಲೆ ಅಲ್ಲಿಗೆ ಹೋಗಿ ಆ ಥರ ಆಗ್ತದೆ? ಏನಂತಂದ್ರೆ ನಿಮ್ಗೆ ಯೂಸ್ ಆಗ್ತಾ, ಈಗ ಇದಕ್ಕೆ ತಣ್ಣೀರ್ ಇನ್ಪುಟ್ ಆಗ್ತಾ ಇರುತ್ತೆ. ಇದು ತಣ್ಣೀರ್ ಇನ್ಪುಟ್, ಇದು ಹ್ಞೂ ಓವರ್ ಟ್ಯಾಂಕ್ದು ಇನ್ಪುಟ್. ಇದು ಓಕೆ, ಇದಕ್ಕೆ ಮಾತ್ರ ಮಿಕ್ಸ್ ಆಗ್ತಿರ್ತದೆ ಅಷ್ಟೇ, ಹಾಂ, ಅದಕ್ಕೆ ಮಿಕ್ಸ್ ಆಗಲ್ಲ ನೀರು. ಅದಕ್ಕೆ ಮಿಕ್ಸ್ ಎನಿ ಟೈಮ್ ಬಿಸಿನೇ ಬರ್ತಾ ಇರ್ತದೆ, ಬಿಸಿ ಬರ್ತದೆ. ಇವೆಲ್ಲಿ ಬಿಟ್ಟರು ಬಿಸಿ ನೀರೇ ಬರ್ತಾ ಇರ್ತದೆ. ಅದು ಫುಲ್ ಎಲ್ಲ ಯೂಸ್ ಆಗ್ಬಿಡ್ತು ಅಂದ್ಕೊಳ್ಳಿ, ಆಗ ಯೂಸ್ ಆದಾಗ ಇದ್ರಲ್ಲಿರೋ ಬಿಸಿನೀರು ಅದಕ್ಕೆ ಅಲ್ಲಿಗೆ ಹೋಗುತ್ತೆ. ಹೀಟ್ ಪಂಪ್ ಆನ್ ಆಗುತ್ತೆ. ಹೀಟ್ ಪಂಪ್ ಇದನ್ನು ಕಾಯಿಸುತ್ತೆ, ಅದನ್ನು ಕಾಯಿಸುತ್ತಲ್ಲ. ಓಕೆ, ಅಂದರೆ ಇದು 55 ಅಥವಾ 60 ಡಿಗ್ರಿ ಆದಮೇಲೆ ಅಲ್ಲಿಗೆ ಹೋಗ್ತದೆ ಅಥವಾ ಅದು ವೇವ್ಸ್ ಬಿಸಿ ಏನಿರುತ್ತೆ ಅದನ್ನು ಮಾಲಿಕ್ಯೂಲ್ಸ್ ಬಿಸಿ ಮಾಡ್ತಾ ಇರ್ತದೆ, ಅದು ಇದು ಮಾಡ್ತಿರುತ್ತಲ್ಲ. ಓಕೆ, ಯಾಕೆಂದರೆ ಈಗ ನಾವು ಅಲ್ಲಿ 165 ಲೀಟ್ರನ್ನ ಫುಲ್ಲೆಲ್ಲ ಯೂಸ್ ಮಾಡಿಬಿಟ್ವಿ ಆಯಿತಾ, ಆಗ ನಮಗೆ ನೀರು ಬರುತ್ತಾ ಬರಲ್ವಾ? ಟೆಂಪ್ರೇಚರ್ ಕಾಯ್ತಾ ಇರ್ತದಲ್ಲ, ಇದು ಕಾಯ್ತಾರೆ ಅದೆಷ್ಟಿರುತ್ತೆ ಅಷ್ಟು ಹರುತ್ತೆ. 45ರಲ್ಲಿ ಕುದಿತಾ ಇರ್ತದೆ ನೀರು. 45 ಮುಟ್ಟಕ್ಕಾಗಲ್ಲ ನಿಮ್ಗೆ. ಹೌದಾ? ಅದಕ್ಕೆ ಏನಾಗುತ್ತೆ 43ಕ್ಕೆ ಬರ್ತಿದ್ದಂಗೆ ಆನ್ ಆಗುತ್ತೆ. 43 ನೀವು ಆಲ್ರೆಡಿ ಒಬ್ರು ಸ್ನಾನ ಮಾಡ್ತಾ ಇರ್ತೀವಿ, ಇನ್ನೊಬ್ರಿಗೆ 43 55ಕ್ಕೆ ಬರೋಷ್ಟರಲ್ಲಿ 55ಕ್ಕೆ ಬಂದ್ಬಿಡುತ್ತೆ. ಓಕೆ, ಈಗ ಒಬ್ರು ಸ್ನಾನ ಮಾಡ್ತಾ ಇರ್ತಾರೆ ಸರ್, 45ಕ್ಕೆ ಬಂತು, ಹೀಟ್ ಪಂಪ್ ಆನ್ ಆಗಿಬಿಡುತ್ತೆ. ಹೀಟ್ ಪಂಪ್ ಆನ್ ಮಾಡಿದಾಗ ನೆಕ್ಸ್ಟ್ ಬರೋರಿಗೆ 55 ಡಿಗ್ರಿ ಟೆಂಪ್ರೇಚರಿಂದನೇ ಕಾಯಿಸುತ್ತೆ. ಓಕೆ ಓಕೆ ಹೀಟ್ ಪಂಪ್ ಕೆಲಸ ಇಷ್ಟೇ. ನೀವು ಇದನ್ನ ಎರಡರಲ್ಲೂ ಯೂಸ್ ಮಾಡಿಬಿಟ್ರೆ ಒಂದು 7 ಜನಕ್ಕೆ ಸಿಗುತ್ತೆ ಅಷ್ಟೇ ನೀರು, ಪಂಪ್ ನೀರು. ಹೀಟ್ ಪಂಪ್ ಇರೋದ್ರಿಂದ ನಿಮ್ಗೆ ಸಫಿಷಿಯೆಂಟ್ ಆಗಿ ಎಷ್ಟು ಜನ ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತೆ ಬಿಲ್ಲು ಏನು ಅಷ್ಟು ಬರಲ್ಲ ನಿಮಗೆ, ಕರೆಂಟ್ ಬಿಲ್ ಬರೋದಿಲ್ಲ ಅಷ್ಟು ಬರಲ್ಲ. ಇದಕ್ಕೆ ಅದು ರೈನಿ ಸೀಸನ್ ಯಾವ ಥರ ಆಗ್ತದೆ? ಅದೇ ರೈನ್ ಸೀಸನ್ ಬಂದಾಗ ಇದೊಂದು 30 ಡಿಗ್ರಿ ಟೆಂಪ್ರೇಚರ್ ಇರ್ತದೆ ಅಷ್ಟೇ, ಉಗುರು ಬೆಚ್ಚಗೆ ಇರ್ತದೆ. ಅದು 55ಕ್ಕೆ ಬಂದು ಸ್ಟಾಪ್ ಮಾಡುತ್ತೆ. ಓಕೆ ಓಕೆ, ಅರ್ಥ ಆಯ್ತು. 55ಕ್ಕೆ ಬಂದು ಆಫ್ ಆಗುತ್ತೆ, 55 ಕುದೀತಾ ಇರ್ತದೆ ನೀರು, ಮಳೆ ಇದ್ರೂ ಕಾಯ್ತಾ ಇರ್ತದೆ. ಓಕೆ, ಹೀಟ್ ಪಂಪ್ ಮಾತ್ರ ಇದ್ರಲ್ಲಿ ಮಿಕ್ಸ್ ಮಾಡೋದು ಅಥವಾ ಎರಡರಲ್ಲೂ ವಾಟ್ಗೆ ಇದು ಮಾಡುತ್ತೆ? ಇದೊಂದಕ್ಕೆ ಮಾತ್ರ ಹೀಟ್ ಪಂಪ್ ಕೊಟ್ಟಿರೋದು, ಇದೊಂದಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಓಕೆ ಓಕೆ ಅಷ್ಟೇ ಸರ್, ಇನ್ನೇನಿಲ್ಲ. ಓಕೆ ಓಕೆ, ನೀವು ಆರಾಮಾಗಿ ಯೂಸ್ ಅಂದರೆ ಇದೆಯಾ ರಕ್ಷಿತಾ? ಏನಿಲ್ಲ, ಇದು ಟ್ಯೂಬ್ ಹೊಡೆದ್ರೂ ಏನು ಟೆನ್ಷನ್ ಇಲ್ಲ ನಿಮಗೆ. ಹೌದಾ? ಟ್ಯೂಬ್ ಒಳಗೆ ನೀರು ಎಂಟ್ರಿ ಆಗೋದಿಲ್ಲ. ಓಕೆ, ಬೇರೆ ನಾವೇನಾದ್ರು ಮುಟ್ಬಾರ್ದು ಏನಿಲ್ಲ ಆ ಥರದ್ದು ಏನಿಲ್ಲ? ವಾಲ್ಗಳೇನಾದ್ರು ಆಫ್ ಮಾಡಿದ್ರೆ ನೋಡ್ಕೊಳ್ಳಿ ಅಷ್ಟೇ. ಯಾರು ಮಕ್ಳು ಏನಾದ್ರು ಹಾಂ, ಮಕ್ಕಳು ಇರ್ತವೆ ಅಂತ ತರಲೆಗಳಿದೆ. ನಿಮಗೆ ನೆಲದ ಮೇಲೆ ಯಾವುದು ಪೈಪ್ ಲೈನ್ ಬಂದಿಲ್ಲ, ಗೋಡೆ ಮೇಲೆ ತಗೊಂಡಿದ್ದೀವಿ. ಓಕೆ, ಮತ್ತು ಅದು ಹೀಟ್ ಆಗುತ್ತೆ ಅಂದ್ರಲ್ಲ, ಹೈಪ್ಗಳು ಇದು ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಬೆಚ್ಚಗಿರುತ್ತೆ ಅಂತ ನಾವು ಹೀಟ್ ಪಂಪ್ ಆನ್ ಆಯ್ತು. ಹಾಂ, ಮತ್ತೆ ಈಗ ಟೆಂಪರೇಚರ್ ಬರ್ತಿದ್ದಂಗೆ ಆನ್ ಆಗುತ್ತೆ. ಆಫ್ ಆಗುತ್ತೆ. ಈಗ ಎಷ್ಟಿದೆ? 54 ಇದೆಯಾ? ಅಂದರೆ ಸೋಲಾರ್ದು 55 ಇದೆ, ಹೌದು, ಅದ್ರದ್ದು 55 ಇದೆ. 55ಕ್ಕೆ ಬಂದು ಆಫ್ ಆಗುತ್ತೆ ಅಷ್ಟೇ ಸರ್. 55ಕ್ಕೆ ಬಂದು ಸ್ಟಾಪ್ ಆಗುತ್ತೆ.